ಯಾಸ್ ಮೇಡಮ್, ನೀವು ಬರುವಿಕೆಯನ್ನು ಕಂಡು ನಿಮಗೆ ದಾರಿ ಬಿಡಬೇಕೆಂದು ಜಾತಕ ಪಕ್ಷಿಯಾಗಿ ಕಾಯ್ತಾ ನಿಂತಿದ್ದೇನೆ. ಹಾ ಇರಲಿ, ಆತುರದಿ ಎಲ್ಲಿಗೆ ಹೊರಟಿದ್ದೀರಾ? ನಾನು ಎಲ್ಲಿಗಾದ್ರೂ ಹೋಗ್ತೀನಿ, ಅದನ್ನು ಕೇಳೋದಕ್ಕೆ ನೀನ್ ಯಾರು? ನಾನ್ಯಾರು? ಸವಿತಾ ಕೇಳು, ಅರ್ಜುನನಲ್ಲಿರಬೇಕಾದ ಛಲ, ಭೀಮನಲ್ಲಿರಬೇಕಾದ ಬಲ, ಕೌರವರಲ್ಲಿರಬೇಕಾದ ಕುಲ, ಶಕುನಿಯಲ್ಲಿರಬೇಕಾದ ಕುಲ, ಇಂಥ ಕಲೆಗಣ್ಣು ಮೈಗಂಟಿಸಿಕೊಂಡರು ನನಗೆ ಕಾಳಿಂಗ ಅಂತಾರೆ. ಅರ್ಥಾತ್ ಈ ಊರ ಸಿದ್ದನಗೌಡನ ಪರಮ ಸ್ನೇಹಿತ ಶಿಕಾರಿ ರಾಜ ಅಂತಾರೆ. ಓ, ಅರ್ಥ ಆಯ್ತು. ನಿನ್ನೊಂದು ಜೊತೆ ಮಾತಾಡೋದಕ್ಕೆ ಅವಶ್ಯಕತೆ ನನಗೆ ಇಲ್ಲ. ಮೊದಲು ದಾರಿ ಬಿಡಿ. ನಿನಗೆ ದಾರಿ ಬಿಡಬೇಕೆಂದೇ ಈಗ ಅಡ್ಡಯಿಸಿ ನಿಂತಿದ್ದೇನೆ ಸವಿತಾ. ಯಾಕೆಂದರೆ ವರ್ಷ ನಿನಗೆ 18 ಪೂರ್ತಿ ತುಂಬಿದರು, ಇನ್ನು ನಿನ್ನ ಕೊರಳಲ್ಲಿ ತಾಳಿ ಎಂಬ 3 ಗಂಟುವಿಲ್ಲವೆಂದರೆ ಬಂಟನಾದ ನಾನು ನಿನ್ನ ಕೈ ಹಿಡಿದು ನೆಂಟಸ್ತಿಕೆ ಬೆಳೆಸಬೇಕೆಂದುಕೊಂಡಿದ್ದೇನೆ. ಕಂಠಸಿರಿಯಾದ ನೀನು ಆ ಬ್ರಹ್ಮ ಗಂಟಿಗೆ ಒಪ್ಪಿಗೆ ನೀಡಿದರೆ 178 ಎಕರೆಗೆ ಜಮೀನ್ದಾರನಾದ ಈ ಕಾಳಿಂಗ ನಿನ್ನ ಗಂಡನಾಗಿ ಬರ್ತಾನೆ. ಒಪ್ಕೋ. ಹೊಚ್ಚ ಬಾಯಿನ ಹಾದಿ ಹಿಡಿದು ಹೋಗೋ ಹೆಣ್ಣು ಮಕ್ಕಳಿಗೆಲ್ಲ ಮದುವೆ ಆಗ್ತದೆ ಹೇಳಿದ್ರೆ ಆ ನಿನ್ನ ನಾಳಿಗಿನ ಸೇರ್ಬೇಕಾಗತ್ತೆ. ಎಚ್ಚಾರ. ನನಗೆ ಎಚ್ಚರ? ಅದು ಈ ಶಿಕಾರಿ ಕರಿ ಕಾಳಿಂಗನಿಗೆ ಎಚ್ಚರ. ಕೊರಳಿಗೆ ಹಾವು ಸುತ್ತಿಕೊಂಡು ಹರಣೆ ಒಂದು ಕ್ಷಣ ನಡಗಿದಾಗ ಈ ಕರಿ ಕಾಳಿಂಗನಿಗೆ ನೀನೆ ಹತ್ತಲದೇನು ಸವಿತಾ? ಸೀತಾ ಸಾವಿತ್ರಿ ಅಂತ ಬಾಳಿ ಹೋದ ಈ ನೆಲದಲ್ಲಿ ಅಹಲ್ಯ ದೇವಿ ಅಂತಾಳೆ ಗಂಡನ ಶಾಪಕ್ಕೆ ಕಲ್ಲಾಗಿ ಬಿದ್ದುದನ್ನು ನೆನಪಿಸಿಕೋ. ಮೂರ್ಖ. ಆ ದೇವೇಂದ್ರನ ಮಾಯದ ಮೋಸಕ್ಕೆ ಮಾರು ಹೋದಳು ಅಹಲ್ಯ ದೇವಿ. ಆದ್ರೆ ಅದೇ ಮೋಸಕ್ಕೆ ಆ ಇಂದ್ರನ ಮೈ ತುಂಬಾ, ಅವನು ಮಾಡಿದ ಮೋಸಕ್ಕೆ ಮೈ ತುಂಬಾ ಯೋನಿ ಹುಟ್ಟಿದ್ದು ನೀನು ನೆನಪಿಸ್ಕೋ. ಏ ಸವಿತಾ, ಇತಿಹಾಸ ಬಲ್ಲವಳಂತೆ ಬಬ್ಬಿಡಬೇಡ ನನ್ನ ಮುಂದೆ. ಈ ಕಲ್ಲಿಂಗ ಪ್ರಬಲ ನಮಗ ಕಾಳಿಂಗ ಮನಸ್ಸು ಮಾಡಿದರೆ ಕನಸಿನ ರಾಣಿಯಾದ ನಿನ್ನನ್ನು ಸೀತೆ ಅಂತೇಳಿ ಈಗಲೇ ಹೊತ್ತೊಯ್ತಾನೆ, ನೆನಪಿರಲಿ. ಅದೇ ಸೀತೆಯನ್ನು ಹೊತ್ತುಕೊಂಡೋದ ರಾವಣ ತನ್ನ 10 ತಲೆಯನ್ನು ಕಳೆದುಕೊಂಡ ಅವಳ ಗಂಡ ಶ್ರೀರಾಮನ ಕೈಯಿಂದ. ಗಂಡನಿಲ್ಲದ ನಿನ್ನನ್ನು ತುಂಡು ಬಟ್ಟೆ ಇಲ್ಲದೆ ನಿಲ್ಲಿಸಿ ಅಲ್ಲಿಗೆ ಅಂತೆ ಮೈಮನ ತುಂಬಿದ ನಿನ್ನ ನಿಂತಂಬಗಳನ್ನು ಚಪ್ಪರಿಸಿ ಆ ಬಿಸಿ ಅಪ್ಪುಗೆಯಲ್ಲಿ ನಿನ್ನನ್ನು ಅಪ್ಪಿ ಸಪ್ತಪದಿ ತುಳಿವೆ ಈ ತಾಳಿ ಕಟ್ಟಿ ಬಾ. ಇಲ್ಲದ ಗಂಡ ಎಲ್ಲಿಂದ ಬರ್ತಾನೆ ನಿನಗೆ? ನಿನ್ನನ್ನು ಕಾಪಾಡಿ ನನ್ನೊಂದಿಗೆ ಹೋರಾಡಲು ಬರ್ತಾನೋ ಭಂಡ. ಒಪ್ಪತ್ತಿಗೆ 20 ರೊಟ್ಟಿ ತಿಂದು ನಿತ್ಯ ತುಪ್ಪದನ್ನದಲ್ಲಿ ಕೈ ತೊಳೆದು ಸಿಕ್ಕಂಗ ಕುರಿ ಹಾಲು ಕುಡಿದು ನಿಮ್ಮಂತ ಭಂಡರಿಗಾಗಿ ಸದಾ ಕೊಡಲಿ ಹಿಡಿದು ದೊಡ್ಡ ಬಾರಿಸಿ ಬರ್ತಾನೆ ನಿನ್ನ ಗಂಡನಾಗಿ. ಗಂಡನಿಲ್ಲದೆ ಬಾಯಿ ಮಾಡಿ ಬೆದರಿಸುವ ಹೆಣ್ಣೆ ಯಾವ ಕಡೆಯಿಂದ ಎದ್ದು ಬರ್ತಾನೆ ನಿನ್ನ ಗಂಡ? ಸವಿತಾ, ಇಂದಿನಿಂದ ನಾನೇ ನಿನ್ನ ಕಂದ ವಿರೇಕ ಮಾಂಸ ವಿಲೇಕ ರಕ್ತ ವಿರೇಕ ಗುಂಡಿಗೆಯ ಪ್ರೀತಿ ಮಾತ್ರ ಹಿರಿಯ ನಿಲೇಕ ಲೇ ಕಾಳಿಂಗ, ಅಮಾಯಕ ಒಂಟಿ ಹೆಣ್ಣಿನ ಮೇಲೆ ಕೈ ಹಾಕಿದ್ಯಾ ಮಗನ? ಸರಿ ಅಂತ ನನ್ನ ಈ ಪ್ರೇಮ ಕದ್ದಾಲಿಕೆಯಲ್ಲಿ ಎದ್ದು ಬಂದ ನೀನೆ ಅವನಲೇ. ಪಾಂಚಾಲಿಗಾಗಿ ಕೌರವೇಶನ ತೊಡೆ ಮುರಿದ ಭೀಮ, ಸೀತೆಗಾಗಿ 10 ತಲೆ ಕತ್ತರಿಸಿದ ಶ್ರೀರಾಮ, ಇಂದು ಈ ಸೀತೆಗಾಗಿ ಸವಿತೆಗಾಗಿ ನಿನ್ನ ರುಂಡ ಕಡಿಯಲು ಬಂದಿರೋ ಬಲರಾಮ ನಾನಿದ್ದೇನೆ. ಲೇ ಬಲರಾಮ, ಗೌಡನನ್ನು ಎದುರು ಹಾಕಿಕೊಂಡು ಕರಿಯ ನಾನು ಕುಸ್ತಿಯಲ್ಲಿ ಒಗೆದ ಮಾತ್ರಕ್ಕೆ ನಾನೇ ಕಂಡು ಗಲಿಯಬೇಡ ನನ್ನ ಮುಂದೆ. ಇವನು ಸ್ಟೇಟ್ ರೌಡಿ ಕಾಳಿಂಗ, ನನ್ನ ತಂಟೆಗೆ ಬರಬೇಡ. ಅಕಸ್ಮಾತ್ ಬಂದ್ರೆ ನಿನ್ನ ಹೆಣ ಇಲ್ಲಿ ಆಗುತ್ತದೆ, ಹುಷಾರ್. ಲೇ ಸ್ಟೇಟ್ ರೌಡಿ ಕಾಳಿಂಗ ಲಪಂಗ, ನಾನಾರು ಗೊತ್ತೇ? ನಿಮ್ಮಂತ ಕತೆ ಕಿರುಬೋಕಿ ನನ್ನ ಮಕ್ಕಳಿಗೆ 10 ಸೆಕೆಂಡ್ನಲ್ಲಿ ಒದ್ದು ಬುದ್ಧಿ ಕಂಡು ನಾನಿದ್ದೇನೆ. ಕನ್ನಡ ತಾಯಿಗೆ ಕ್ಷಮೆ ಕೇಳಿ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲವಾದರೆ
ನಿನ್ನ ನರಗಳನ್ನು ಕತ್ತರಿಸಿ ಮಣ್ಣಾಗಿ ಮುಚ್ಚಿ ಬಿಡಬೇಕಾಯ್ತು. ಹುಷಾರ್. ಕ್ಷಮೆ ಏಯ್, ಈ ಕ್ಷಮೆ ಎಂಬ ಕೆಟ್ಟ ಶಬ್ದ ನನ್ನ ಬಾಳ ಪುಟದಲ್ಲಿಯೇ ಇಲ್ಲ. ಕೊನೆಗೊಂದು ದಿನ ಈ ಹೆಣ್ಣು ನನ್ನವಳೆ ಕಣು. ಲೇ ಕಾಳಿಂಗ, ಈ ಹೆಣ್ಣನ್ನು ನಿನ್ನ ಕೈಗೆ ಒಪ್ಪಿಸಿ ಹೋಗಲಿಕ್ಕೆ ನಾನು ಹೇಳಿಕೊಳ್ಳಾಗುತ್ತಿಲ್ಲ. ಕರೆಗೆ ಕಂಕನ ಕಟ್ಟಿ ಒಂದು ಸಲ ಶಡ್ಡು ಬಾಸಿ ನಿಂತರೆ ಇಡೀ ರಣರಂಗವೇ ನಡುಗಿ ಬಿಡುತ್ತದೆ. ನಾವು ಕನ್ನಡಿಗರು, ವೀರ ಕನ್ನಡ ತಾಯಿಯ ಮಕ್ಕಳು. ನಮ್ಮ ಬಾವುಟ ಅರಿಶಿನ ಹೊತ್ತ ಬಾವುಟ. ಅಂತ ಬಾವುಟನೇ ಮುಟ್ಟಿದರೆ ಬಿಡೋದಿಲ್ಲ. ಅದು ನನ್ನ ಮುಂದೆ ಈ ಹೆಣ್ಣನ್ನು ಮುಟ್ಟಿದ್ರೆ ಬಿಡ್ತೀವಾ? ಮುಟ್ಟಿದ ಕೈಯನ್ನೇ ಕತ್ತ ಸಾಕ್ಬಿಡ್ತೀವಿ. ಗಂಡ ಸಾಗರೆ. ಓಕೆ, ಪರವಾಗಿಲ್ಲ. ಈ ನಿನ್ನ ಕನ್ನಡದ ನುಡಿ ಇದೊಂದು ಸಮಯ ಹೋಗಲಿ, ಮುಂದೆ ತೋರಿಸುವೆ ನನ್ನ ಕೈ ಚಳಕ. ನಿನ್ನ ಒಪ್ಪಿಗೆ ಕೇಳಿದ ನನ್ನ ಎರಡು ಕಿವಿಗಳು ದಂಡ. ಹೋಗ್ಲಿ ಹೋಗು, ಅಲ್ಲಿವರೆಗೆ ನಾವೇನು ನಿದ್ದೆ ಮಾಡುತ್ತಿರಲಿಲ್ಲ. ಸವಿತಾ, ಏನಿದು? ಸಮಯಕ್ಕೆ ಸರಿಯಾಗಿ ಬಂದು ಈ ಪಾಪಿಯಿಂದ ನನ್ನ ಮಾನ ಪ್ರಾಣ ಕಾಪಾಡಿದಿರಿ. ನನಗೆ ತುಂಬ ತುಂಬ ಧನ್ಯವಾದಗಳು. ಆದಷ್ಟೇ ಬೇಗ ತಡ ಮಾಡದೆ ನನ್ನನ್ನು ನಿಮ್ಮ ಸತಿ ಅಂತ ಸ್ವೀಕರಿಸಿಕೊಳ್ಳಿ. ನಿಮ್ಮ ಎದ್ದೇಳು ಸವಿತಾ, ಆ ಕಾಲ ಈಗ ಹತ್ತಿರ ಬಂದಾಯ್ತು. ನಮ್ಮಣ್ಣ ನಿಮ್ಮ ಮನೆಯವರಿಗೆ ನಾನು ತಿಳಿಸಿ ಹೇಳ್ತೇನೆ. ಈಗ ಗಾಂಧರ್ವ ರೀತಿಯಲ್ಲಿ ನಿನ್ನನ್ನು ಸತಿಯನ್ನು ಸ್ವೀಕರಿಸುವೆ. ಇದೇ ಸಂತೋಷಕ್ಕೆ ಒಂದು ಹಾಡನ್ನಾದ್ರೂ ಹಾಡು ಮಾಡಿ. ನಿನ್ನಾನೇ ನಿನ್ನಾನೇ ಪ್ರೀತಿ ದೇವತೆ ನಿನ್ನಾನೇ, ನೀನಿಲ್ಲದೆ ನಾನಿಲ್ಲ ದೇವರಾಣಿ. ನಿನ್ನಾನೇ ನಿನ್ನಾನೇ ಪ್ರೀತಿ ದೇವತೆ ನಿನ್ನಾನೇ, ಈ ಜೀವ ಎಂದೆಂದು ನಿನ್ನದೇನೆ. ಎಲ್ಲ ದೇವರ ಮೂಲಾನು ಪ್ರೀತಿ ಮಂತ್ರದಾನೆ. ನಿನ್ನಾನೇ ನಿನ್ನಾನೇ ಪ್ರೀತಿ ದೇವತೆ ನಿನ್ನಾನೇ, ನೀನಿಲ್ಲದೆ ನಾನಿಲ್ಲ ದೇವರಾಣಿ. ಪುಟದಲ್ಲಿ ಬರೆಯೋ ಬರವಣಿಗೆಯಲ್ಲಿ ನಮ್ಮಿಬ್ಬರೇ ತಾನೇ ಇತಿಹಾಸ. ಬಿಟ್ಟು ಬಾಳುವುದು ಗೊತ್ತೇನೆ ಲೋಕ ಎನ್ನುವ ಲೋಕಾನೇ. ನಿನ್ನಾನೇ ನಿನ್ನಾನೇ ಪ್ರೀತಿ ದೇವತೆ ನಿನ್ನಾನೇ, ನೀನಿಲ್ಲದೆ ನಾನಿಲ್ಲ ದೇವರಾಣಿ. ಹಕ್ಕಿನೇ ಹರಿದಾಡ ಹೊಳೆಯನ್ನೇ, ಕವಿತೆಯಲ್ಲಿ ಗಟ್ಟಿಯಾಗೋ ಪ್ರೀತಿನೇ. ಗುರು ಇಲ್ಲದಿದ್ದರು
ಗುರಿ ಇಲ್ಲದಿದ್ದರೂ ಚಲಿಸೋದು ಅರಿವಿಲ್ಲದಂತೆ ಸೆಳೆಯೋ ಸೆಳೆದಾಗಿ ಪ್ರೇಮ ಕಾಣದಿದ್ದರೂ ಕೇಳದಿದ್ದರೂ ಜೀವಂತ